ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಈ ಒಂದು ಭವ್ಯ ಮಂದಿರದಲ್ಲಿ, ಭವ್ಯ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ನೀವು ಬೆಳಗ್ಗೆಯಿಂದ ಈವರೆಗೆ ವೀಕ್ಷಿಸ್ತಾ ಇದ್ದೀರಿ. ಇನ್ನು ಮುಂದೆಯೂ ರಾತ್ರಿ ತನಕ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಲಿದ್ದೀರಿ. ಆತ್ಮೀಯರೇ, ಅಬ್ಬಕ್ಕ ಉತ್ಸವ ಎಷ್ಟೊಂದು ಸುಂದರ, ಸಂತೋಷದಿಂದ ಕೂಡಿದಂಥ ಒಂದು ಕ್ಷಣ. ನಮ್ಮ ವೀರರಾಣಿ ಅಬ್ಬಕ್ಕ ತನ್ನ ಇತಿಹಾಸದಲ್ಲಿ ಮರೆಮಾಚಿದ ಹಾಗೂ ಮತ್ತೆ ನೆನಪಿಸುವ ಒಂದು ಸಮಿತಿಯಾಗಿ ನಮ್ಮ ಉಳ್ಳಾಲದಲ್ಲಿ ಮುಂದುವರಿತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಆತ್ಮೀಯರೇ, ಈಗಾಗಲೇ ಕಾರ್ಯಕ್ರಮದ ನಡುವೆ ನಮ್ಮ ಈ ಕೊಂಕಣಿ ಕಾರ್ಯಕ್ರಮವನ್ನು ನಮಗೆ ವ್ಯವಸ್ಥಾಪಕರು ವಹಿಸಿಕೊಟ್ಟಿದ್ದಾರೆ. ಆದುದರಿಂದ ಈ ಕೊಂಕಣಿ ಸಂಗೀತ ರಸಮಂಜರಿಯ ಸವಿಯನ್ನು ಸವಿಯುವ ಸಮಯವಿದು. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಇಂದಿನ ಈ ಕಾರ್ಯಕ್ರಮದ ಪ್ರಸ್ತುತಿಯನ್ನು ಪಡಿಸ್ತಾ ಇದ್ದಾರೆ ಸೈಮನ್ ಪಾಯ್ಸ್ ಬಜಾಲ್ ತಂಡದವರು. ನಿಮ್ಮನ್ನು ಒಂದು ಅಭೂತಪೂರ್ವ ಒಂದು ಸಂಗೀತ ಲೋಕಕ್ಕೆ ಕರೆದುಕೊಂಡು ಹೋಗಲಿದ್ದಾರೆ. ಆತ್ಮೀಯರೇ, ಇವರನ್ನು ಸ್ವಾಗತಿಸುವವರು ನಮ್ಮ ಸಮಿತಿಯ ಸದಸ್ಯೆಯಾದ ಶ್ರೀಮತಿ ಮಾಧವಿ ಉಳ್ಳಾಲ್ ಬಜಲ್ ಇವರ ತಂಡದ ಎಲ್ಲ ಸದಸ್ಯರಿಗೂ ಅಬ್ಬಕೋತ್ಸವ ಸಮಿತಿಯಿಂದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಎಲ್ಲರಿಗೂ ಶುಭ ನಮನಗಳನ್ನು ಸಲ್ಲಿಸುತ್ತೇನೆ. ಆಹಾ, ಎಂಥ ಸುಂದರ ಊರು ನಮ್ಮ ಮಂಗಳೂರು. ಹಚ್ಚ ಹಸಿರಿನಿಂದ ತುಂಬಿದ ಈ ನಗರದ ಸೊಬಗು ಎಲ್ಲರನ್ನೂ ತನ್ನತ್ತ ಸೆಳೆಯುತ್ತಿದೆ. ವೀರ ಧೀರರು ಜನಿಸಿದ ಹಲವು ಶಿಲ್ಪಿಗಳಿಂದ ರೂಪಿಸಲ್ಪಟ್ಟ ಬಹುಮಹಡಿ ಕಟ್ಟಡಗಳಿಂದ ರೂಪುಗೊಂಡಿರುವ ನಗರ ನಮ್ಮ ಮಂಗಳೂರು. ಹಲಸು, ಮಾವು ಮುಂತಾದ ಫಲಗಳನ್ನು ಬೆಳೆದು ಎಲ್ಲರನ್ನೂ ತನ್ನತ್ತ ಆಕರ್ಷಿಸುವ ಸುಂದರ ಮಂಗಳೂರಿನ ಹಿರಿಮೆ ಗರಿಮೆಯನ್ನು ಹಾಡಿನ ಮೂಲಕ ವರ್ಣಿಸಲು ಮುಂದೆ ಬರುತ್ತಿದ್ದಾರೆ ನಮ್ಮ ಗಾನ ವೃಂದದವರು. ಈ ಗೀತೆಯನ್ನು ರಚಿಸಿದ್ದಾರೆ ಕೊಂಕಣ್ ಕಲಾಶ್ರೀ ಎಂದು ಪ್ರಸಿದ್ಧರಾದ ಕ್ಲಾಡ್ ಡಿಸೋಜಾ ಇವರು. ಬನ್ನಿ ಈ ಹಾಡನ್ನು ಕೇಳಿ ಆನಂದಿಸೋಣ.
ಸುಂದರವಾಗಿ ಹಾಡಿದ ತಂಡದವರಿಗೆ ಧನ್ಯವಾದಗಳು. ಸ್ವಾರ್ಥ ತುಂಬಿದ ಜಗತ್ತಿನಲ್ಲಿ ದೇವರು ಎಲ್ಲರಿಗೂ ಅವರಿಗೆ ಬೇಕಾದುದನ್ನು ಅಳತೆ ಮಾಡಿಕೊಟ್ಟಿದ್ದಾರೆ. ಕೆಲವರಿಗೆ ಶ್ರೀಮಂತಿಕೆಯನ್ನು ನೀಡಿದರೆ, ಇನ್ನು ಕೆಲವರಿಗೆ ಬಡತನವನ್ನು ನೀಡಿದರೆ. ಆದರೆ ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಶ್ರೀಮಂತನು ಬಡವನಾಗಬಹುದು, ಬಡವ ಶ್ರೀಮಂತನಾಗಬಹುದು. ಆದ್ದರಿಂದ ನಾವೆಲ್ಲರೂ ಸ್ವಾರ್ಥಿಗಳಾಗದೆ ನಮ್ಮಲ್ಲಿದ್ದುದರಲ್ಲಿ ಸಂತೃಪ್ತರಾಗಿ ಹೆಚ್ಚು ಇದ್ದುದನ್ನು ಹಂಚಿ ಒಳ್ಳೆಯ ಬದುಕನ್ನು ನಡೆಸೋಣ ಎಂಬ ಸಂದೇಶವನ್ನು ಸಂಸಾರಾರ್ ಎಂಬ ಹಾಡಿನ ಮೂಲಕ ಸಾರಲು ಮುಂದೆ ಬರುತ್ತಿದ್ದಾರೆ ನಮ್ಮ ಗಾಯನ ವೃಂದ. ಈ ಹಾಡನ್ನು ರಚಿಸಿದ್ದಾರೆ ದೊವಿ ಕೊಗೋಳ್ ಎಂದು ಪ್ರಸಿದ್ಧರಾದ ದಿವಂಗತ ವಿಲ್ಫಿ ರೆಮಿಂಬರ್ಸ್. ಬನ್ನಿ ಹಾಡಿನ ಮಧುರತೆಯನ್ನು ಸವಿಯೋಣ. Happy
ಮುಂದಾಗಿ ನಮ್ಮ ಭಾರತ ಮಾತೆಗೆ ನಮಿಸೋಣ. ನಮ್ಮ ಭಾರತದ ಹಿರಿಮೆಯನ್ನು ಹಾಡಿ ಕೊಂಡಾಡೋಣ. ಎಲ್ಲೇ ಹೋದರೂ ಹೇಗೆ ಇದ್ದರೂ ಭಾರತ ದೇಶ ನನ್ನ ದೇಶ ಎಂದು ಹೆಮ್ಮೆಯಿಂದ ಹೇಳೋಣ. ತ್ರಿವರ್ಣ ರಂಜಿತ ಧ್ವಜವು ಉತ್ತುಂಗದಲ್ಲಿ ಹಾರಾಡುವಾಗ ನಮ್ಮ ಮೈ ನವಿರೇಳಲಿ. ನಮ್ಮ ಸುಂದರ ದೇಶವನ್ನು ಧೈರ್ಯದಿಂದ ಜೈ ಹೋ ಇಂಡಿಯಾ ಎಂದು ಒಕ್ಕೊರಳಿನಿಂದ ಹಾಡಲು ಮುಂದೆ ಬರುತ್ತಿದ್ದಾರೆ ನಮ್ಮ ಗಾಯನ ತಂಡದವರು. ಕೇಳಿರಿ, ಆನಂದಿಸಿರಿ. जाऊया आणि भारताची शांती संसारात होया. तुझा देश इंडिया, नाद इंडिया, कमाई पैसा सोडावो इंडिया. इंडिया अभिमान करूया आणि धैर्यान मुनिया जयो इंडिया. देश इंडिया, महान इंडिया, कमाई पैसा सोडावो इंडिया. इंडिया अभिमान करूया आणि धैर्यान मुनिया जयो इंडिया. सुवर्णाच्या अक्षरांनी कोरलेल्या चरित्राची वळ आणि वळता संस्कृती. सुवर्णाच्या बोंदेरांनी ऊस उभारल्या सुबायताची बेजारे झगल्या सुखशांती. काळजाती एक तामगान असताना तिरांताचा अंगवार येऊची ना. देश इंडिया, महान इंडिया, माझा सोबावो इंडिया. थांब इंडिया, महान इंडिया. ओ देश इंडिया, महान इंडिया, माझा सोबावो इंडिया. थांब इंडिया, अभिमान करूया आणि धैर्यान जयो इंडिया. इंडिया हाताची संजादी गोपाल तुझ्या पद मिळोहा. मैपसाची पावडामुची अद्वेगाची काळजामुडी पाठी तुझ्या नजर लायखाली. तुझ्या केळताना तुझे मौन कळले ना, तुझ्या डोळ्यांना कळले ना. तुझं देश इंडिया, महान इंडिया, पैसा सोडावो इंडिया. ओ महान इंडिया, महान इंडिया, पैसा सोडावो
तुझ्या दुकाने गाडी पुढार सोडून फुलगावान साधी जोरून असताना यादे तुझ्या जिचे मैदानी चालू तुका वेळताना तुझे मोल कळले ना सपाट भुगली आका मेळले ना तुझं देश इंडिया पावसाचो देशो इंडिया देशान इंडिया महान इंडिया देशाचो देश इंडिया तुझं देश इंडिया ಶಾಂತವಾಗಿ ಮಲಗಿರುವ ಮನುಜರನ್ನು ಮುಂಜಾನೆ ತನ್ನ ಬೀಗಿದ ಕಂಠದಿಂದ ಹುಂಜ ಎಬ್ಬಿಸುವ ಹೊತ್ತಿನಲ್ಲಿ ಹಕ್ಕಿಗಳ ಚಿಲಿಪಿಲಿ ಗಾನದಲ್ಲಿ ಸೂರ್ಯೋದಯವಾಗುವ ಸಮಯದಲ್ಲಿ ಪ್ರೀತಿಯಲ್ಲಿ ತನ್ಮಯಳಾಗಿರುವ ಪ್ರಿಯತಮೆಯು ತನ್ನ ಪ್ರಿಯಕರನ ಸವಿನೆನಪಿನಲ್ಲಿ ಹಾಡುವ ಹಾಡು ಫತುಡೆಚ ಕೊಂಬ್ಯಾನ್ ಸುರ್ವಾರ್ ಎಂಬ ಹಾಡನ್ನು ಹಾಡಲು ಮುಂದೆ ಬರುತ್ತಿದ್ದಾರೆ ನಮ್ಮ ತಂಡದವರು. ಈ ಗೀತೆಯನ್ನು ರಚಿಸಿದ್ದಾರೆ ಶ್ರೀಧರ್ ಕಾಮತ್, ಸಂಗೀತ ನೀಡಿದ್ದಾರೆ ಶ್ರೀ ಎರಿಕ್ ಒಜೇರಿಯೋ ಇವರು. सोपोतायल्या रात राजा सोपोतायल्या रात मथोडेच्या गेल्या सोपोतायल्या रात राजा सोपोतायल्या रात
ನಮ್ಮ ಮಂಗಳೂರು, ಶಾಂತಿ ಸಮಾಧಾನಕ್ಕೆ ಹೆಸರುವಾಸಿ ನಮ್ಮ ಮಂಗಳೂರು. ಹೊಲಗದ್ದೆಗಳಿಂದ, ಬೆಟ್ಟ ಗುಡ್ಡಗಳಿಂದ, ಸಮುದ್ರ ತೀರದಲ್ಲಿ ಕಂಗೊಳಿಸುತ್ತಿರುವ ತೆಂಗು ಅಡಿಕೆಗಳಿಂದ ಕೂಡಿದ ನಮ್ಮ ಸುಂದರ ಊರು ಮಂಗಳೂರು ಎಂದು ಮಂಗಳೂರಿನ ಚೆಲುವನ್ನು ಹೇ ಮಂಗಳೂರಾಂಚೆ ಎಂದು ಹಾಡಲು ಮುಂದೆ ಬರುತ್ತಿದ್ದಾರೆ ನಮ್ಮ ಗಾಯನ ತಂಡದವರು. ಈ ಹಾಡನ್ನು ರಚಿಸಿದವರು ಕೊಂಕಣಿ ಸಂಗೀತ ಕ್ಷೇತ್ರದಲ್ಲಿ ಯಾಡ್ಲಿಂಗ್ ಕಿಂಗ್ ಎಂದು ಪ್ರಸಿದ್ಧರಾದ ಶ್ರೀ ಮೆಲ್ವಿನ್ ಪೆರಿಸ್ ಇವರು.
ಕ್ಲೇರಾ ಕುವೆಲ್ಲೋ ಇವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಮುಂದಕ್ಕೆ ನೃತ್ಯಂ ಶಿವಂ ಡ್ಯಾನ್ಸ್ ಅಕಾಡೆಮಿ ಕುತ್ತಾರು ಇವರ 2 ನೃತ್ಯಗಳಿದೆ.